ನಮಸ್ಕಾರ. ನನ್ನ ಹೆಸರು ಮಂಜು ಕುಮಾರಿ, ಫೈನಲ್ ಇಯರ್ ಸ್ಟೂಡೆಂಟ್, STM ಕಾಲೇಜ್ ಆಫ್ ಆಯುರ್ವೇದ ಆ್ಯಂಡ್ ಹಾಸ್ಪಿಟಲ್, ಹಾಸನ್. ಈ ವಿಡಿಯೋದಲ್ಲಿ ನಾವು ಬರ್ಪಿಂಗ್ ಟೆಕ್ನಿಕ್ಸ್ನ ನೋಡೋಣ. ಅಂದರೆ ಹಾಲು ಕುಡಿಸಿದ ನಂತರ ಮಗುಗೆ ತೇಗ್ ಬರೆಸೋದು ಹೇಗೆ ಅಂತ. ಅದಕ್ಕಿಂತ ಮುಂಚೆ ಮಗುಗೆ ಏನಕ್ಕೆ ತೇಗ್ ಬರೆಸಬೇಕು? ಹಾಲು ಕುಡಿಯೋ ಅವಸರದಲ್ಲಿ ಮಗು ಹಾಲಿನ ಜೊತೆಗೆ ಗಾಳಿಯನ್ನು ಕೂಡ ನುಂಗುತ್ತೆ. ಅದರಿಂದ ಮಗುಗೆ ಹೊಟ್ಟೆ ಉಬ್ರೋದಾಗಲಿ, ಯಾವಾಗಲೂ ಹೊಟ್ಟೆ ನೋವು ಇರೋದಾಗಲಿ ಅಥವಾ ಅಳೋದಾಗಲಿ ಇಂಥ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ತಾಯಿ ಹಾಲು ಕುಡಿಸಿದ ಮೇಲೆ ಮಗುನ ತನ್ನ ಭುಜದ ಅಂದರೆ ಮಗುವಿನ ಎದೆ ಭಾಗ ಏನಿದೆ ತಾಯಿಯ ಭುಜಕ್ಕೆ ಟಚ್ ಆಗೋ ರೀತಿ ಇಟ್ಕೊಂಡು ಒಂದು ಕೈಯಿಂದ ಸಪೋರ್ಟ್ ಕೊಟ್ಟು ಇನ್ನೊಂದು ಕೈಯಿಂದ ಈ ರೀತಿ ಮಾಡಿಕೊಂಡು ಕೆಳಗಿಂದ ಮೇಲೆ ಜೆಂಟಲ್ ಆಗಿ ಟ್ಯಾಪ್ ಮಾಡಬೇಕು. ಅದರಿಂದ ಏನು ಗಾಳಿ ಹೋಗಿರುತ್ತೆ ಅದು ತೇಗಿನ ರೂಪದಲ್ಲಿ ಹೊರಗೆ ಬರುತ್ತೆ. ಈಗ ಬಾಣಂತಿ ಯಾವ ರೀತಿ ಆಹಾರವನ್ನು ತಗೋಬೇಕು ಮತ್ತು ತಗೋಬಾರ್ದು ಅನ್ನೋದನ್ನ ನೋಡೋಣ. ಡೆಲಿವರಿ ಆಗಿದ ತಕ್ಷಣ ಜೀರಿಗೆ ನೀರು ಅಥವಾ ಮೆಂತ್ಯ ನೀರು ಕುಡಿಯೋದ್ರಿಂದ ಏನು ಬ್ಯಾಕ್ ಪೇನ್ ಇರುತ್ತೆ ಅದು ಕಮ್ಮಿ ಆಗುತ್ತೆ. ಹಾಗೂ ಹೆಚ್ಚಾಗಿ ಬೇಯಿಸಿದ ತರಕಾರಿ, ಫ್ರೂಟ್ಸ್ ಆಗಿರಲಿ, ಡ್ರೈ ಫ್ರೂಟ್ಸ್ ಆಗಿರಲಿ ಮತ್ತು ಸೊಪ್ಪಲ್ಲಿ ಪರ್ಟಿಕ್ಯುಲರ್ಲಿ ಮೆಂತ್ಯ ಸೊಪ್ಪಲ್ಲಿ ಹೆಚ್ಚಾಗಿ ಐರನ್ ಕಂಟೆಂಟ್ ಇರುತ್ತೆ. ಅದು ಬಾಡಿಲಿ ಏನು ಹಿಮೋಗ್ಲೋಬಿನ್ ಕಮ್ಮಿ ಆಗಿರುತ್ತೆ ಅದನ್ನು ಇಂಪ್ರೂವ್ ಮಾಡುತ್ತೆ. ಮತ್ತು ಆಯುರ್ವೇದದಲ್ಲಿ ನಾವು ಕ್ಷೀರಂ ಕ್ಷೀರೇನ ವರ್ತತೆ ಅಂತ ಹೇಳ್ತೀವಿ. ಅಂದರೆ ತಾಯಿ ಏನು ಹಾಲು ಕುಡಿತಾರೆ ಅದರಿಂದ ಮಗುಗೆ ಸಿಗೋ ಹಾಲು ಕೂಡ ಜಾಸ್ತಿ ಆಗುತ್ತೆ. ಅಂದರೆ ಅವರಲ್ಲಿ ಹಾಲಿನ ಉತ್ಪತ್ತಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ನಿತ್ಯವೂ ತಾಯಿ ಹಾಲನ್ನು ಸೇವಿಸಬೇಕು ಅಂತ. ಅದೇ ರೀತಿ ಅವ್ರು ಏನೇ ಆಹಾರ ತಗೊಂಡ್ರು ಅದರಲ್ಲಿ ತುಪ್ಪವನ್ನು ಬಳಸೋದು ಕೂಡ ಹಿತ. ಈಗ ತಾಯಿ ಏನು ತಗೋಬಾರ್ದು ಅನ್ನೋದನ್ನ ತಿಳಿಯೋಣ. ಹೆಚ್ಚಾಗಿ ಉಪ್ಪು, ಹುಳಿ, ಖಾರ ಇರೋ ಪದಾರ್ಥಗಳನ್ನು ತಗೋಬಾರ್ದು. ಹಾಗೂ ಈ ಹೊರಗಿನ ಆಹಾರ ಅಂದರೆ ಜಂಕ್ ಫುಡ್ ಆಗಿರಲಿ, ಪ್ಯಾಕ್ಡ್ ಫುಡ್ ಆಗಿರಲಿ ಮತ್ತು ಯಾವುದೇ ರೀತಿ ಕೋಲ್ಡ್ ಡ್ರಿಂಕ್ಸ್ ಆಗಿರಲಿ ಇದೆಲ್ಲನೂ ಅವಾಯ್ಡ್ ಮಾಡಬೇಕು. ಧನ್ಯವಾದ.